ನಾನು ನೇರವಾಗಿ ಹೇಳ್ತೀನಿ, ಹರಿ ಅಕಸ್ಮಾತ್ ಆ ಹುಡುಗಿಗೆ ತಾಳಿ ಕಡ್ದ ಅಂತ ಎಲ್ಲರೂ ಹೇಳಿದ್ರು. ಆದ್ರೆ ನಾನು ನಂಬಿರಲಿಲ್ಲ. ಅದು ಅಲ್ಲದೆ ನನ್ನ ಮಗನಿಗೆ ದೇವದಾಸಿ ಸಂಬಂಧ ಮಾಡೋದು ನನಗೆ ಇಷ್ಟನೂ ಇರಲಿಲ್ಲ, ಯಾರೂ ಇಷ್ಟಪಡುವಂಥದ್ದು ಅಲ್ಲ. ಅದಕ್ಕೆ ನನ್ನ ತಂಗಿ ಮಗಳ ಜೊತೆ ಹರಿ ಮದುವೆ ನಿಶ್ಚಯ ಮಾಡಿದ್ದು. ಮದುವೆ ಮನೆಯಲ್ಲಿ ಏನು ನಡೀತು ಅಂತ ಎಲ್ರಿಗೂ ಗೊತ್ತಲ್ವ? ಚಿನ್ನಯ್ಯನ ಮಗಳನ್ನ ಒಪ್ಕೊಂಡು ಮದುವೆ ಮಾಡಿ ಹೊರ ಹಾಕಿದ ಕಾರಣ? ಓಹೋ, ಚಿನ್ನಯ್ಯನವರು ನಿಮ್ಗೆ ಈ ವಿಷಯ ಹೇಳಿಲ್ವಾ? ಸೊಸೆ ಆದವಳು ಮನೆ ಹಾಳು ಕೆಲಸ ಮಾಡಿದ್ರೆ ಸುಮ್ಮನಕ್ಕಾಗತ್ತ ರಾಮ್ಪಾಲ್ರೆ? ನಿಮ್ ಸೊಸೆ ಏನ್ ಮಾಡಿದ್ಲು ಸ್ವಾಮಿ? ಅದನ್ನು ಹೇಳಿಲ್ವ. ನನ್ನ ಮಗಳ ಮದುವೆ ಮುರಿಯೋ ಪ್ರಯತ್ನ ಮಾಡಿದ್ಲು. ಅದೆಲ್ಲ ನಿಮ್ಮ ಮನೆ ಒಳಗಿನ ವಿಚಾರ, ಅದನ್ನ ನೀವು ಬಗೆಹರಿಸ್ಕೋಬೇಕು. ಧರ್ಮೇಂದ್ರೆ, ಎಲ್ಲರ ಮೊದಲು ಇದ್ದೇ ಇರುತ್ತೆ, ಹಾಗಂತ ಸೊಸೆಯನ್ನ ಮನೆಯಿಂದ ಹೊರಗಡೆ ಹಾಕಿದ್ರೆ? ನಾನೇ ನನ್ನ ಮಗಳನ್ನ ನಿನ್ ಮಗನಿಗೆ ತಂದ್ಕೊ ಅಂತ ಹೇಳ್ತಾರೆ ಬೇಡ್ಕೊಂಡಿದ್ನ. ಇವನೇ ಬಂದು ಮದುವೆ ಮಾಡಿಕೊಡಿ ಅಂತ ಭಿಕ್ಷೆ ಬೇಡ್ದಾಗ ಬೇಡ್ಕೊಂಡ. ಪಾಪ, ನನ್ನ ವಿಧವೆ ಮಗಳಿಗೆ ಒಂದು ಬಾಳು ಸಿಗ್ಲಿ ಒಪ್ಕೊಂಡೆ. ನನಗೆ ಈ ಮದ್ವೆನೂ ಬೇಕಿರಲಿಲ್ಲ, ಈ ಮನೆನೂ ಬೇಕಿರಲಿಲ್ಲ. ನನ್ನ ಪಾಡಿಗೆ ನಾನಿದ್ದೆ. ನೂರು ಸುಳ್ಳು ಹೇಳಿ ಮದುವೆ ಮಾಡಬೇಕು ಅಂತಾರೆ, ಆದ್ರೆ ನಮ್ಮಣ್ಣ ಮದ್ವೆ ಮಾಡಾದ್ಮೇಲೆ ಸುಳ್ಳು ಹೇಳ್ದ, ಮೋಸ ಮಾಡ್ದ. ಆಗ ಇವನಿಗೆ ದೇವದಾಸಿ ಸಂಬಂಧ ಬೇಡವಾಗಿತ್ತು, ಆದ್ರೆ ಈಗ ಬೇಕಾಗಿದೆ. ಮನೇಲಿ 15 ದಿವಸದಿಂದನೂ ಮದುವೆ ಸಂಭ್ರಮ ನಡೀತಾ ಇದ್ರೆ ಅದು ಇವ್ರ ಮಗಳಿಗೆ ಗೊತ್ತೇ ಆಗಿಲ್ವಂತೆ. ಮದುವೆ ದಿನ ತನ್ನಣ್ಣ ಇನ್ಯಾರಿಗೋ ತಾಳಿ ಕಟ್ಟಿದ್ದಾನೆ ಅನ್ನೋ ವಿಚಾರ ಇವ್ರ ಮಗಳಿಗೆ ನೆನಪಾಗಬೇಕು ಅಂತಂದ್ರೆ ಇದೆಲ್ಲ ಮೊದ್ಲೇ ಪ್ಲಾನ್ ಮಾಡಿ ಆಡಿದ ನಾಟಕ ಅಲ್ಲ ಸ್ವಾಮಿ, ನೀವೇ ಆಲೋಚನೆ ಮಾಡಿ. ಆ ಹುಡುಗಿ ಮತ್ತು ಅವಳ ಅಕ್ಕನನ್ನ ಮದುವೆಗೆ 15 ದಿವಸ ಇರುವಾಗಲೇ ಇಲ್ಲೇ ಇವನು ಔಟ್ ಹೌಸ್ ಅಲ್ಲೇ ಇಟ್ಟಿದ್ದಾನೆ ಅಂದ್ರೆ ಇದು ನಮಗೆ ಮೋಸ ಮಾಡಕ್ ಮಾಡಿದ ಪ್ಲಾನ್ ಅಲ್ವಾ? ಅದೆಲ್ಲ ಮುಗೀತಲ್ಲ ಚಿನ್ನಯ್ಯನವರೇ, ಮುಂದೆ ಏನು? ಧರ್ಮಯ್ಯನವರೇ, ನೀವೇನು ಹೇಳ್ತೀರಾ? ಈಗ ನಿಮ್ಮ ಸೊಸೆ ಯಾರು? ಜನರ ಮುಂದೆ ನನ್ನ ಮಗ ಯಾರಿಗೆ ತಾಳಿ ಕಟ್ಟನೋ ಅವಳೇ ನನ್ನ ಸೊಸೆ. ನನ್ನ ಮಗನೂ ಇವಳನ್ನ ಒಪ್ಪಿರಲಿಲ್ಲ. ಅವನು ಒಪ್ಪಿದ್ದು ಕಲ್ಪನಾನೇ. ಅಲ್ಲ ಧರ್ಮಯ್ಯನವರೇ, ಚಿನ್ನಯ್ಯನ ಮಗಳ ಗತಿ ಏನು? ಪಾಪ ಹೆಣ್ಮಗಳು, ಏನಾದರೂ ಪರಿಹಾರ ಬೇಕಲ್ವಾ? ನಾನಂತೂ ಅವಳಿಗೆ ಮೋಸ ಮಾಡಲ್ಲ ರಾಮಯ್ಯನವರೇ. ನಮ್ಮ ತಪ್ಪಿಂದ ಅವಳಿಗಾದ ಅನ್ಯಾಯಕ್ಕೆ ನಾನು ಪರಿಹಾರ ಕೊಡ್ತೀನಿ. ತೋಟ ಆಸ್ತಿಯಲ್ಲಿ ನನ್ನ ಮಕ್ಕಳಿಗೆ ಪಾಲು ಸಿಗೋ ಹಾಗೆ ಇವಳಿಗೂ ಒಂದು ಪಾಲು ಸಿಗುತ್ತೆ. ಸದ್ಯಕ್ಕೆ ನಾನು ಇನ್ನೊಂದು ತೋಟ ಇದೆಯಲ್ಲ ಕೆಳಗಿನ ಮನೆ, ಇವಳು ಅಲ್ಲಿರಲಿ. ಏನ್ ಹೇಳ್ತೀರಿ ಚಿನ್ನಯ್ಯನವರೇ? ನಾನು ಎಲ್ಲೂ ಹೋಗಲ್ಲ. ನನ್ನ ಗಂಡ ಎಲ್ಲಿರ್ತಾನೋ ಅದೇ ಮನೇಲಿರ್ತೀನಿ. ನಾನೊಬ್ಳೇ ಬೇರೆ ಮನೇಲಿದ್ರೆ ನೋಡಿದವ್ರೆ ಕೇವಲವಾಗಿ ಕಾಣಲ್ವಾ? ನೀವೇ ಹೇಳಿ. ಅರ್ಚನ ಹೇಳೋದ್ರಲ್ಲೂ ಅರ್ಥ ಇದೆ. ಧರ್ಮಯ್ಯನವ್ರೆ, ಈ ಮನೇಲಿ ಇರಲಿ ಬಿಡಿ, ಇಲ್ಲ ಅಂದ್ರೆ ನಿಮಗೂ ಕೆಟ್ಟ ಹೆಸರಲ್ವಾ? ಅರ್ಚನಾ, ಹಾಗಾದರೆ
ಮಂಜಿ. ಏನು ಇವತ್ತು ಆ ದೇವಸ್ಥಾನದ ಊಟದಲ್ಲಿ ಸಾರಿಗೆ ಸ್ವಲ್ಪ ಉಪ್ಪು ಕಡಿಮೆ ಇತ್ತು. ನಾಲ್ಗೆ ಈಗ ಒಗ್ಗರಿಗೋಸ್ಕರ ಎಳಿತಾ ಇರಬೇಕು, ಅದಕ್ಕೀಗ ಉಪ್ಪಿನ ನೆಪ. ಊಟ ಮಾಡುವಾಗಲ ಹೇಳೋಣ ಅಂತಿದ್ದೆ, ಆದ್ರೆ ಎಲ್ರು ಇದ್ರಲ್ಲ, ಇನ್ನು ಮರ್ಯಾದೆ ಕುಂದು ಬರುತ್ತೆ ಅಂತ ಹೇಳಲಿಲ್ಲ. ಮಂಜಿ ಅಲ್ಲೇ ಕೂತ್ಕೊಂಡು ಹೇಳು, ಕೇಳಿಸುತ್ತೆ. ಮಂಜಿ ಸ್ವಲ್ಪ ದುಡ್ಡು ಬೇಕಿತ್ತು. ನನ್ನ ಹತ್ರ ದುಡ್ಡಿಲ್ಲ. ಹೆಚ್ಚೇನು ಬೇಡ ಮಂಜಿ, ಒಂದ್ಸರ್ತಿಗೆ 50 ರೂಪಾಯಿ. 50 ಅಲ್ಲ, 5 ರೂಪಾಯಿನೂ ನನ್ನ ಹತ್ರ ಇಲ್ಲ. ಯಾಕೆ ಸುಳ್ಳು ಹೇಳ್ತೀಯ ಮಂಜಿ? ಇಲ್ಲಪ್ಪ, ನಿಜವಾಗ್ಲೂ ನನ್ನ ಹತ್ರ ಇಲ್ಲ. ನನಗಿನ್ನೂ ಸಂಬಳ ಆಗಿಲ್ಲ, ಸಂಬಳ ಆಗೋದಕ್ಕೆ ಇನ್ನೂ 20 ದಿನ ಇದೆ. ನಿನ್ನ ಕೈಲಿರೋ ದುಡ್ಡೇ ಕೊಡು ಮಂಜಿ. ನನ್ನ ಕೈಲಿರೋ ದುಡ್ಡ? ನನ್ನ ಹತ್ರ ಯಾವ ದುಡ್ಡು ಇಲ್ಲಪ್ಪ. ಆ ಡಬ್ಬದಲ್ಲಿ ಇದೆಯಲ್ಲ ಮಂಜಿ, ಅದನ್ನು ನೋಡ್ಕೊಂಬಿಟ್ಯಾ? ಎಲ್ಲಿ ಹೋಗುತ್ತೆ ನಿನ್ ಕೊಳಕ್ ಬುದ್ಧಿ? ನೋಡು, ಇದು ನನ್ನ ದುಡ್ಡಲ್ಲ, ದೇವಸ್ಥಾನ ದುಡ್ಡು. ಏ ಮಂಜಿ, ಆ ದುಡ್ಡಿನ ಮೇಲೇನು ದೇವಸ್ಥಾನದ ದುಡ್ಡು ಮನೆ ದುಡ್ಡು ಅಂತ ಬರೆದಿರುತ್ತ ಮಂಜಿ? ದುಡ್ಡು ಅಂದ್ರೆ ದುಡ್ಡು ಅಷ್ಟೇ. ಏ ಮಂಜಿ, ಬೇಳೆಗಿಷ್ಟು, ಹುಣಸೆಹಣ್ಣಿಗಿಷ್ಟು, ಉಪ್ಪಿಗಿಷ್ಟು ಅಂತ ಸ್ವಲ್ಪ ಜಾಸ್ತಿ ಮಾಡಿಸ್ಬಿಟ್ಟು 50 ರೂಪಾಯಿ ನನಗೆ ಕೊಡು, ನಿಮ್ಮ ಅಪ್ಪನಿಗೋಸ್ಕರ ಅಲ್ವಾ? ನೋಡು, ಯಾವುದೇ ಕಾರಣಕ್ಕೂ ದೇವಸ್ಥಾನ ದುಡ್ಡನ್ನು ಮಾತ್ರ ನಾನು ಕೊಡಲ್ಲ. ಕುಡಿದೇ ಇದ್ರೆ ಸಾಯಲ್ಲ ನೀನು. ನನ್ ಮಗಳು ಹರಾಜಲ್ಲಿ ಸಿಕ್ಕೋ ವಸ್ತು ಅಲ್ಲ, ತಿಳ್ಕೋ. ನಿನಗೆ ಹೆಣ್ಮಕ್ಕಳನ್ನ ಹರಾಜ್ ಹಿಡಿದ ಅಭ್ಯಾಸ ಇರ್ಬೋದು, ಹಾಗೆ ಅಂತ ಮನೆಗೆ ಬರೋ ಸೊಸೆ ಇದ್ರನ್ನ ಹಾಗೆ ಅಳಿಬೇಡ ನೀನು. ಎಷ್ಟಂದ್ರು ನಿಮ್ಮ ಅಣ್ಣಂದು ಹರಾಜ್ ಹಿಡಿಯೋ ಮನೆತನಲ್ವಾ? ಸೊಸೆನು ಹರಾಜಲ್ಲಿ ಸಿಕ್ಕಿರ್ಬೇಕನ್ಸತ್ತೆ, ಅಷ್ಟು ಸುಲಭವಾಗಿ ಬಿಡಕ್ಕಾಗತ್ತಾ? ನನ್ನ ಹೊಟ್ಟೆ ಉರ್ಸಿದ್ಯಾಲ, ನಿನ್ನ ಹೊಟ್ಟೆಗೂ ಬೆಂಕಿ ಬೀಳ್ಲಿ. ನಮ್ಮ ಮನೆ ಸರ್ವನಾಶ ಆಗ್ಲಿ.
ರುಕ್ಮಿಣಿ, ಇನ್ಮೇಲೆ ಇದು ನಮ್ಮನೆ ಗಡಿ. ಎಲ್ಲ ಕಡೆ ಗಡಿ ಹಾಕಿದ್ದೀನಿ, ಹಾಲ್ಗೂ ಗಡಿ ಹಾಕಿದ್ದೀನಿ. ಈ ಗಡಿಯ ಈ ಕಡೆ ನಮ್ಮನೆ. ಆ ಕಡೆ ಅವರಿಗೆ ಸೇರಿತ್ತು. ದೇವರನ್ನ ಪಾಲ್ ಮಾಡ್ಕೊಳ್ಳೋದು ಬೇಡ. ದೇವರ ಜಾಗನ ಹಾಗೆ ಬಿಟ್ಟಿದ್ದೇನೆ. ದೇವರಿಗೆ ಗೆರೆ ಹಾಕುವಷ್ಟು ದೊಡ್ಡವರಲ್ಲ ನಾವು. ದೇವರನ್ನ ಪಾಲ್ ಮಾಡ್ಕೊಳ್ಳೋದು ಬೇಡ. ಹಾಗಾಗಿ ದೇವರ ಜಾಗ ಎಲ್ರಿಗೂ ಸೇರಿತ್ತು. ಕಲ್ಪನಾ, ಇದು ಸಾಮಾನ್ಯ ಗಡಿಯಲ್ಲ. ಭಾರತ ಪಾಕಿಸ್ತಾನ ಗಡಿ ಇದ್ದ ಹಾಗೆ. ಆ ಕಡೆಯವರು ಈ ಕಡೆ ಬರೋ ಹಾಗಿಲ್ಲ. ಈ ಕಡೆಯವರು ಆ ಕಡೆ ಹೋಗಿ ತಕರಾರು ಮಾಡಬೇಡಿ. ಮನೆ ಒಳಗೆ ಬರೋ ಬಾಗಿಲು ಎಲ್ರಿಗೂ ಸೇರಿತ್ತು. ಅದಕ್ಕೆ ಯಾರು ತಕರಾರು ಮಾಡೋ ಹಾಗಿಲ್ಲ. ಸುಮ್ಮನೆ ಗೆರೆ ಇಲ್ಲ ಯಾಕ್ರಿ ರುಕ್ಮಿಣಿ? ನಮ್ಮ ನಮ್ಮ ಮನಸ್ಸು ಒಡೆದು ಹೋಗಿದೆ. ಮನಸ್ಸಿನ ಮಧ್ಯೆ ಗೆರೆ ಬಿದ್ದ ಮೇಲೆ ಮನೆಗೂ ಗೆರೆ ಬೀಳಲೇಬೇಕಲ್ವಾ? ಮೊದಲು ನಾನು ಹಾಗೇನೆ ಯೋಚನೆ ಮಾಡಿದ್ದೆ. ನಮ್ಮಪ್ಪ ತಾತ ಮುತ್ತಾತರ ಕಾಲದ ಮನೆ ಇದು. ನನ್ನ ಕಾಲದಲ್ಲಿ ಒಡೆದು ಹೋಗೋದು ಬೇಡ ಅಂತ. ಹಾಗಾಗಲ್ಲ ರುಕ್ಮಿಣಿ. ಹೊರಗಿನವರು ಬಂದು ಬ್ರಿಟಿಷರ ತರ ಮನೆ ಒಡೆದು ಚಿಂದಿ ಮಾಡೋದಕ್ಕಿಂತ ನಮಗೆ ನಾವೇ ಕಡಿ ಹಾಕೊಳ್ಳೋದು ಒಳ್ಳೇದಲ್ವಾ? ಎಲ್ರಿಗೂ ನಾನು ಹೇಳಿದ ವಿಚಾರ ಅರ್ಥ ಆಯ್ತು ಅಂದ್ಕೋತೀನಿ. ಇನ್ಮೇಲೆ ಅವರವರಿಗೆ ಸೇರಿದ ಭಾಗದ ಹೊಣೆ ಅವರವರ. ದಯವಿಟ್ಟು ನಾನೊಂದು ಮಾತು ಕೇಳ್ಕೋತೀನಿ, ಮನುಷ್ಯರ ಮೇಲಿನ ಸಿಟ್ಟಿಗೆ ಮನೆನ ಹಾಳು ಮಾಡಬೇಡಿ. ಮನೆ ನಿಮಗೆ ವೈರಿ ಅಲ್ಲ. ಸೊಸೆಯನ್ನ ಸರಿಯಾಗಿ ಬಾಳಿಸೋ ಯೋಗ್ಯತೆ ಇಲ್ದವನು ಮನೆಗೆ ಗೆರೆ ಹಾಕಿ ಸಣ್ಣತನ ತೋರಿಸ್ತಾನೆ. ಅಮ್ಮ, ಇನ್ಮೇಲೆ ನಾವು ಆ ಕೋಣೆಯಲ್ಲಿರೋಣ.